हाय फ्रेंड्स, इवत्तु बंदु ड्राई स्किन इरोवरिगे टोटल आगे वंदु स्किन केयर अन्नु नोडोण। तुंबा ड्राई आगिरुत्ते स्किन्नु अंत अवरिगे वंदु ओळ्ळेय रेमेडीस तोरिस्ता इदीनि। मोदलनेदागि आपल अन्नु तुरुविट्कोंडिदीनि एंड नेक्स्ट इदु बंदु परंगि हण्णिन सिप्पे। नावु हेगू कट् माडुवाग ओंदु स्वल्प एक्स्ट्रा कट् माड्कोंडाग नमगे ओंदु स्क्रब्बर आगि यूस आगुत्ते। अदर मेले ओंदु स्वल्प अरिशिण पुडियन्नु हाकि नेनेस्ता इदीनि। नानु ಮೂರು ಪೀಸ್ ತಗೊಂಡಿದ್ದೀನಿ। ನಾವು ಮೂರು ಪಾರ್ಟಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ। ಹಾಗಾಗಿ ಈಗ ಬೇಗ ಬೇಗ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡೋಣ। ಈಗ ಫೇಸನ್ನು ನೀಟಾಗಿ ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡಿಟ್ಕೊಂಡು ಫೇಸ್ಗೆ ನಾವು ಅಪ್ಲೈ ಮಾಡಬೇಕು। ಅಪ್ಲೈ ಮಾಡೋದಕ್ಕೂ ಮುಂಚೆ ಒಂದ್ಸಲ ಈ ರೀತಿ ಪ್ರೆಸ್ ಮಾಡ್ಕೋಬೇಕು ನಾವು, ಆಗ ಬಂದು ಅದರದ್ದು ಲಿಕ್ವಿಡ್ ಎಲ್ಲನೂ ಹೊರಗಡೆ ಬರುತ್ತಲ್ವ। ಸೊ ಈಗ ಮಸಾಜ್ಗೆ ಇದು ರೆಡಿ ಆಗುತ್ತೆ। ಈಗ ಹಾಗೇ ಸ್ಕಿನ್ ಮೇಲೆ ಈ ಪರಂಗಿ ಹಣ್ಣಿನ ಸಿಪ್ಪೆನ ಹಾಕಿ ನಾವು ಮಸಾಜ್ ಮಾಡ್ತಾ ಬರಬೇಕು। ಮೂರು ಪಾರ್ಟಾಗಿ ಮಸಾಜ್ ಮಾಡಬೇಕಾಗತ್ತೆ। ಸೊ ಈ ರೀತಿ ಮಾಡೋದ್ರಿಂದ ನಮಗೇನಪ್ಪ ಪ್ರಯೋಜನ ಅಂದರೆ, ಪಪಾಯದಲ್ಲಿರುವಂತಹ ವಿಟಮಿನ್ಸ್ ನಮ್ಮ ಸ್ಕಿನ್ನನ್ನು ಅಬ್ಸಾರ್ಬ್ ಮಾಡಿಕೊಂಡು ಡ್ರೈ ಆಗದೇ ಇರೋ ರೀತಿ ಕಾಪಾಡುತ್ತೆ। ಆ್ಯಂಡ್ ನೆಕ್ಸ್ಟು ಸ್ಕಿನ್ನನ್ನು ಟ್ಯಾನಿಂದ ನಮಗೆ ಟ್ಯಾನ್ ರಿಮೂವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ। ಮತ್ತು ಡಾರ್ಕ್ ಸ್ಪಾಟ್ಸ್ ಮತ್ತು ಡ್ರೈ ಸ್ಕಿನ್, ನೀವು ಕಣ್ಣಿನ ಸುತ್ತ ಇರುವಂಥ ಡಾರ್ಕ್ನೆಸ್ ಎಲ್ಲನೂ ಕಡಿಮೆ ಆಗುತ್ತೆ। ತುಂಬ ಜನರಿಗೆ ಫೋರ್ಹೆಡ್ ಬ್ಲ್ಯಾಕ್ ಆಗಿರುತ್ತೆ, ಅವ್ರಿಗೂ ಕೂಡ ಇದು ಸ್ಕಿನ್ ಲೈಟ್ನಿಂಗನ್ನು ಮಾಡುತ್ತೆ। ಸ್ಕಿನ್ ಒನ್ ಟೋನ್ ನಿಮಗೆ ಎಕ್ಸ್ಟ್ರಾ ಆಗುತ್ತೆ ಫಸ್ಟ್ ಯೂಸಲ್ಲೇ, ನೀವು ಯೂಸ್ ಮಾಡಿ ನೋಡಿ ರೆಗ್ಯುಲರಾಗಿ। ಹೇಗೂ ಈ ರೆಮಿಡಿ ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ನಾವು ಈ ರೀತಿ ಎಲ್ಲ ಕೂತು ಮಸಾಜ್ ಮಾಡಿ ಫೇಸ್ ವಾಶ್ ಮಾಡೋದಕ್ಕೆ ಡ್ರೈ ಆಗೋದಕ್ಕೆ ಬಿಡೋದಕ್ಕೆ। ಸೊ ಹಾಗಾಗಿ ನೀವು ವಾರಕ್ಕೆ ಒಂದ್ಸಲಿ ಆದರೂ ಅಟ್ಲೀಸ್ಟ್ ನಿಮ್ಮ ಮನೇಲಿ ಯಾವ ಫ್ರೂಟ್ ಇದೆ ನೋಡ್ಕೊಳ್ಳಿ, ಆ್ಯಪಲ್ ಆಗ್ಬೋದು ಇಲ್ಲ ಪೊಮೊಗ್ರಾನೇಟ್ ಆಗ್ಬೋದು, ಯಾವುದೇ ಇದ್ರೂ ಆ ಹಣ್ಣಿನಿಂದ ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮಗೆ ಸ್ಕಿನ್ ಬಂದು ತುಂಬ ಗ್ಲೋಯಿಂಗ್ ಆಗುತ್ತೆ। ಫ್ರೂಟ್ಸ್ ತುಂಬ ಹೆಲ್ಪ್ಫುಲ್ ನಮಗೆ। ಸೊ ಹಾಗಾಗಿ ಈಗ ನೋಡಿ ಅದರಲ್ಲಿ ರಸ ಕಡಿಮೆ ಆಯಿತು, ಸೊ ಹಾಗಾಗಿ ನಾನು ಇನ್ನೊಂದು ಎತ್ಕೊಂಡು ಅದನ್ನು ಹೀಗೆ ಪ್ರೆಸ್ ಮಾಡಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ। ನೀವು ಕೇಳ್ಬೋದು ಫ್ರೂಟನ್ನೇ ಹಾಕ್ಬೋದಲ್ವಾ ಅಂತ, ಫ್ರೂಟನ್ನು ಹಾಕ್ಬೋದು ಬಟ್ ಮಸಾಜ್ ಮಾಡೋದಕ್ಕೆ ಕಷ್ಟ ಆಗುತ್ತೆ। ಬಟ್ ನಮಗೆ ಈ ರೀತಿ ನಾವು ಸಿಪ್ಪೆ ಸಮೇತ ಮಸಾಜ್ ಮಾಡೋದ್ರಿಂದ ನಮಗೆ ಎಲ್ಲ ಕಡೆಯೂ ನಾವು ನೀಟಾಗಿ ಮೂಗಿನ ಸೈಡಲ್ಲೆಲ್ಲ ಹಾಕಿ ಮಸಾಜ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ। ಈ ರೀತಿ ನೀಟಾಗಿ ನಾನು ಒಂದು 4 ನಿಮಿಷ ಆದರೂ ಮಸಾಜ್ ಮಾಡಿದ್ದೀನಿ। ಸೊ ವೀಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಬೇಗ ಬೇಗ ತೋರಿಸ್ತಾ ಇದ್ದೀನಿ ನಿಮಗೆ। ಈ ರೀತಿ ಚೆನ್ನಾಗಿ ಒಂದು 10 ನಿಮಿಷ ಆದರೂ ಮಸಾಜ್ ಮಾಡ್ಕೊಳ್ಳಿ ಪಪ್ಪಾಯಿಂದ। ಸೊ ಮಸಾಜ್ ಮಾಡಿ ಆದಮೇಲೆ ಅಟ್ಲೀಸ್ಟ್ ಒಂದು 5 ನಿಮಿಷ ಆದರೂ ಅದು ನೆನೆಯೋದಕ್ಕೆ ಬಿಡಿ। ಬಿಟ್ಟಾದಮೇಲೆ ಮತ್ತೆ ಒಂದು ವಾರ್ಮ್ ವಾಟ್ರಲ್ಲಿ ಸೋಪ್ ಹಾಕದೆ ವಾಶ್ ಮಾಡ್ಕೊಳ್ಳಿ। ಈ ರೀತಿ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಸ್ಕಿನ್ ಸಾಫ್ಟ್ ಆಗುತ್ತೆ ನೋಡಿ। ಈ ಮೂರದು ಮುಗೀತು, ಈಗ ನಾನು ಇದನ್ನು 5 ನಿಮಿಷ ಬಿಟ್ಟು ವಾಶ್ ಮಾಡಿ ತೋರಿಸ್ತೀನಿ। ಡ್ರೈ ಆಗಿದೆ ಲೈಟಾಗಿ, ಈಗ ಜಸ್ಟ್ ನೀರಲ್ಲಿ ವಾಶ್ ಮಾಡಿರೋದು। ಈಗ ನೆಕ್ಸ್ಟ್ ರೆಮಿಡಿ ಜಸ್ಟ್ ಆ್ಯಪಲ್, ಅದಕ್ಕೆ ನಾವೇನು ಹಾಲಾಗಲಿ ಇಲ್ಲ ಅರಿಶಿನ ಪುಡಿ ಆಗಲಿ ಏನೂ ಹಾಕಿಲ್ಲ। ಈಗ ಅದನ್ನು ಹಾಗೇ ಅಪ್ಲೈ ಮಾಡ್ತಾಯಿದ್ದೀನಿ ನಾನು ಫೇಸ್ಗೆ। ಜಸ್ಟ್ ಅದರದ್ದು ರಸ ಇರುತ್ತಲ್ವಾ ಅದು ನಮ್ಮ ಸ್ಕಿನ್ನನ್ನು ಅಬ್ಸಾರ್ಬ್ ಮಾಡಿಕೊಂಡ್ರೆ ಸಾಕು। ಆ್ಯಪಲ್ ಏನಪ್ಪ ಮಾಡುತ್ತೆ ಅಂದರೆ, ಆ್ಯಪಲಲ್ಲಿ ವಿಟಮಿನ್ ಸಿ ರಿಚ್ ಆಗಿರುತ್ತೆ, ವಿಟಮಿನ್ ಇ ಕೂಡ ಇರುತ್ತೆ, ಹಾಗಾಗಿ ನಮ್ಮ ಸ್ಕಿನ್ನನ್ನು ಡ್ರೈ ಆಗದೇ ಇರೋ ರೀತಿ ಕಾಪಾಡುತ್ತೆ, ಟ್ಯಾನ್ಸ್ ಇದ್ದರೆ ಕಡಿಮೆ ಆಗುತ್ತೆ। ನೀವೀಗ ಸ್ಕಿನ್ ಗಮನಿಸಿ ನಂದು, ಮೊದಲು ಪಪ್ಪಾಯ ಹಣ್ಣು ಹಚ್ಚೋದಕ್ಕೆ ಮುಂಚೆ ಹೇಗಿತ್ತು ಸ್ಕಿನ್ನು, ಡಾರ್ಕ್ ಆಗಿತ್ತು ಲೈಟಾಗಿ, ಈಗ ನೋಡಿ ಬ್ರೈಟ್ನಿಂಗ್ ಎಷ್ಟು ಕಾಣಿಸ್ತಾ ಇದೆ ಡಿಫ್ರೆನ್ಸ್ ಅಂತ। ಜಸ್ಟ್ 10 ನಿಮಿಷ ಮಸಾಜ್ಗೇ ನಮ್ಮ ಫೇಸ್ ಇಷ್ಟು ಗ್ಲೋಯಿಂಗ್ ಆಗುತ್ತೆ ಅಂದರೆ ಈ ರೆಮಿಡಿ ವರ್ತ್. ಈಗ ನಾನು ನಿಧಾನವಾಗಿ ಆ್ಯಪಲ್ದು ರಸವನ್ನು ಫೇಸ್ಗೆ ಹಾಕ್ಕೋತಾ ಇದ್ದೀನಿ। ಮಸಾಜ್ ಏನೂ ಜಾಸ್ತಿ ಮಾಡ್ತಾ ಇಲ್ಲ, ಜಸ್ಟ್ ಫೇಸ್ ಅಬ್ಸಾರ್ಬ್ ಆಗೋ ರೀತಿ ಒಂದ್ಸತಿ ಸುಮ್ಮನೆ ಈ ರೀತಿ ಹಾಕಿಬಿಟ್ಟು ನಾನು ಹಾಗೆ ಒಂದು 5 ನಿಮಿಷ ಬಿಡ್ತಾ ಇದ್ದೀನಿ। ಫುಲ್ಲು ಕೈಯಿಂದನೇ ಮಾಡ್ಕೊಳ್ಳಿ, ಯಾಕಂದರೆ ಕೈ ನೋವು ಬರುತ್ತೆ ಬೆರಳಿಂದ ಮಾಡ್ತಾ ಮಾಡ್ತಾ। ಸೊ ಜಸ್ಟ್ ಹೀಗೆ ಸ್ಪ್ರೆಡ್ ಮಾಡಿ 5 ಮಿನಿಟ್ ಬಿಟ್ಟು ಮತ್ತೆ ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡ್ಕೋಬೇಕು। ಈ ರೀತಿ ಮಾಡೋದ್ರಿಂದ ಡಾರ್ಕ್ ಸ್ಪಾಟ್ಸ್ ಕಡಿಮೆ ಆಗುತ್ತೆ। ಆ್ಯಪಲ್ ತುಂಬ ಪವರ್ಫುಲ್ ಆಗಿರುವಂಥ ರೆಮಿಡಿ ಇದು, ನಿಮ್ಮ ಮನೇಲಿ ಆ್ಯಪಲ್ ಇದ್ದಾಗೆಲ್ಲ ಈ ರೀತಿ ಮಾಡಿ ಜಸ್ಟ್ ಹಾಗೆ ಬಿಟ್ಬಿಟ್ಟು, ಯಾರಿಗೂ ಗೊತ್ತಾಗೋದೂ ಇಲ್ಲ ಫೇಸ್ಗೆ ಹಾಕಿರೋದಿದು, ಹಾಗೆ ಬಿಟ್ಟು ಆಮೇಲೆ ನೀವು ವಾಶ್ ಮಾಡ್ಕೋಬೋದು। ಈಗ ಇದನ್ನು ನೀಟಾಗಿ ಹೊರಿಸ್ಬಿಟ್ಟು ನೆಕ್ಸ್ಟ್ ರೆಮಿಡಿ ಏನು ಅಂತಂದರೆ, ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ನಾನು ಬೀಟ್ರೂಟ್ ಪೌಡ್ರು ಮಾಡಿದ್ದೀನಿ, ಮಾಡಿ ತೋರಿಸಿದ್ದೀನಿ, ನೀವೆಲ್ಲ ತುಂಬ ಜನ ಅದನ್ನು ನೋಡಿದ್ದೀರಾ ಅಂತಲೂ। ಸೊ ಆ ಬೀಟ್ರೂಟ್ ಪೌಡ್ರನ್ನು ಈಗ ನಾನು ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ। ಬೀಟ್ರೂಟ್ ಬಂದು ಡ್ರೈ ಸ್ಕಿನ್ ಇರೋರಿಗೆ ತುಂಬಾ ಒಳ್ಳೆಯದು, ಸೊ ಹಾಗಾಗಿ ಅಕ್ಕಿ ಹಿಟ್ಟಿನ ಜೊತೆ ಇದು ಮಾಡಿರೋದು ನಾನು। ಇದು ನೀವು ನೋಡಿಲ್ಲ ವೀಡಿಯೋ ಅಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಲಿಂಕ್ ಕೊಡ್ತೀನಿ ವೀಡಿಯೋದು, ನೋಡ್ಕೊಳ್ಳಿ। ಈಗ ಇದು 1.25 ಸ್ಪೂನಷ್ಟು ಹಿಟ್ಟನ್ನು ತಗೊಂಡು 1-2 ಸ್ಪೂನಷ್ಟು ನೀರಿಗೆ ಹಾಕಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ। ಹಾಲು ಹಾಕ್ತಾ ಇಲ್ಲ, ನೀರು, ನಿಮಗೆ ಬೇಕು ಅಂದರೆ ಹಾಲು ಹಾಕ್ಕೊಳ್ಳಿ। ಸೊ ತುಂಬ ಡ್ರೈನೆಸ್ ಇದ್ದರೆ ನೀವು ಹಾಲು ಹಾಕ್ಕೋಬೋದು, ನಾನೀಗ ನೀರೇ ಹಾಕ್ಕೋತಾ ಇದ್ದೀನಿ।
ಈಗ ನೀಟಾಗಿ ಕಲಸಿದ್ದಾಯಿತು. ಈಗ ಜಸ್ಟ್ ಫೇಸ್ಗೆ ಹಾಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಈಗ ಜೋರು ಜೋರಾಗೇನು ಮಸಾಜ್ ಮಾಡ್ತಾ ಇಲ್ಲ, ಜಸ್ಟ್ ಫೇಸ್ಗೆ ಹಾಕಿ ಅಪ್ಲೈ ಮಾಡ್ತಾ ಇರೋದು. ಇದ್ಯಾಕಪ್ಪ ಎಕ್ಸ್ಟ್ರಾ ನಾನು ಹಾಕಿದ್ದೀನಿ ಅಂತಂದರೆ, ಬೀಟ್ರೂಟ್ ಬಂದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದ್ರದ್ದು ಲಿಕ್ವಿಡ್ ಇದರಲ್ಲಿ ಹೇಗೂ ಬೆರ್ತಿರೋದ್ರಿಂದ ನಮ್ಮ ಫೇಸನ್ನು ವೈಟ್ನಿಂಗ್ ಮಾಡುತ್ತೆ, ನಿಜವಾಗ್ಲೂ ಕಲರ್ ಚೇಂಜ್ ಆಗುತ್ತೆ. ತುಂಬ ಜನ ಪಾಸಿಟಿವ್ ಕಮೆಂಟನ್ನು ನನಗೆ ಈ ವಿಡಿಯೋ ಕೆಳಗಡೆ ನೀವು ಕಳಿಸಿದ್ದೀರಾ. ಬೀಟ್ರೂಟ್ ಪೌಡ್ರದು ನೀವು ಒಂದ್ಸಲ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಕಮೆಂಟ್ಸ್ನ ಹೋಗಿ ಸ್ವಲ್ಪ ನೋಡ್ಕೊಳ್ಳಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಆ್ಯಂಡ್ ನೆಕ್ಸ್ಟು, ಇದು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಡ್ರೈ ಸ್ಕಿನ್ ಇರೋವಾಗ ನೀವೀಗ ಬಂದು ಫ್ರೂಟ್ ಎಲ್ಲನೂ ಹಾಕಾಯಿತು, ಫ್ರೂಟ್ ಜ್ಯೂಸಿಂದ ನಿಮ್ಮ ಮುಖವನ್ನು ಸ್ಕ್ರಬ್ ಮಾಡಿ ಆಯಿತು, ಫೇಸ್ ವಾಶು ಮಾಡಾಯಿತು. ಈಗ ಇದನ್ನು ಹಾಕೋದ್ರಿಂದ ನಿಮ್ಮ ಫೇಸ್ ಇನ್ನೂ ಗ್ಲೋಯಿಂಗ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾನು ಇದನ್ನು ಹೇಳಬೇಕು ಅಂತ ಹೇಳ್ತಾ ಇಲ್ಲ, ಇದು ನಿಜವಾಗ್ಲೂ ಮ್ಯಾಜಿಕಲ್ ರೆಮಿಡಿ. ಬೀಟ್ರೂಟ್ ಪೌಡ್ರನ್ನ ಡೈಲಿ ಯೂಸ್ ಮಾಡಿ ನೋಡಿ, 1 ಮಂತ್ಗೆಲ್ಲ ನಿಮ್ಮ ಟೋನ್ 2ರಷ್ಟು ಇಂಪ್ರೂವ್ ಆಗುತ್ತೆ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ ನನಗೆ, ನನಗೆ ತುಂಬಾ ಹ್ಯಾಪಿ ಆಯಿತು ಆ ವಿಡಿಯೋ ಮೇಕ್ ಮಾಡಿದ್ಮೇಲೆ. ಇದು ಆನ್ಲೈನಲ್ಲೂ ಸಿಗುತ್ತೆ ಪೌಡರ್ ಬೀಟ್ರೂಟ್ದು ಅಂತ ಹೇಳ್ತಾರೆ, ಬಟ್ ನನಗೆ ಗೊತ್ತಿರಲಿಲ್ಲ. ವಿಡಿಯೋ ಮಾಡಿದ್ಮೇಲೆ ಒಬ್ಬರು ಸಿಸ್ಟರ್ ನನಗೆ ಆನ್ಲೈನಲ್ಲಿ ನಾನು ಯೂಸ್ ಮಾಡಿದ್ದೆ ಅಂತ ಹೇಳಿದ್ರು. ಬಟ್ ಆನ್ಲೈನಲ್ಲಿ ಬರೀ ಪೌಡರ್ ಸಿಗುತ್ತೆ, ನಿಮಗೆ ಅಕ್ಕಿ ಹಿಟ್ಟಿನ ಜೊತೆ ಹಾಕುವಾಗ ನಿಮ್ಮ ಫೇಸ್ಗೆ ಒಂದು ಸ್ಕ್ರಬ್ಬರ್ ರೀತಿ ಮತ್ತು ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ಹೊರಗಡೆ ಬರೆಸುತ್ತೆ. ಈಗ ಒಂದು 2 ನಿಮಿಷ ಮಸಾಜ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡ್ತೀನಿ ಡ್ರೈ ಆಗೋದಕ್ಕೆ. ಯಾಕಂದರೆ ಈಗಲೇ ಚೆನ್ನಾಗಿ ಮಸಾಜ್ ಮಾಡಿ ಫೇಸ್ ಬಂದು ಒಂಥರ ಹಾಟ್ ಫೀಲಿಂಗ್ ಕೊಡ್ತಾ ಇದೆ. ಸೊ ಹಾಗಾಗಿ, ಯಾಕಂದರೆ ಜಾಸ್ತಿ ಉಜ್ಜಬಾರ್ದು ಸ್ಕಿನ್ನನ್ನು, ಲೈಟಾಗಿ ಆದಷ್ಟು ಸ್ಕಿನ್ನನ್ನು ನೋಡಿ ನಾವು ಕೇರ್ ಮಾಡಬೇಕಾಗತ್ತೆ. ಡ್ರೈ ಸ್ಕಿನ್ ಇರೋರು, ಆಯಿಲಿ ಸ್ಕಿನ್ ಇರೋರಿಗೆ ಏನೂ ಆಗಲ್ಲ, ಬಟ್ ಡ್ರೈ ಸ್ಕಿನ್ ಇರೋರಿಗೆ ಇನ್ನೂ ಡ್ರೈ ಆಗಿಬಿಡುತ್ತೆ. ಜಾಸ್ತಿ ಮಸಾಜ್ ಮಾಡಬಾರ್ದು ಹಿಟ್ಗಳನ್ನು ಹಾಕಿ. ಈಗ ನೋಡಿ ಡ್ರೈ ಆಯಿತು. ಈಗ ನಾನು ಜಸ್ಟ್ ನೀರಿಂದ ವಾಶ್ ಮಾಡಿದ್ದೀನಿ, ಸೋಪ್ ಹಾಕಿಲ್ಲ. ಇದನ್ನು ನೀವು ಆದಷ್ಟು ನೈಟಲ್ಲಿ ಟ್ರೈ ಮಾಡಿ. ಯಾವುದೇ ಕ್ರೀಮ್ ಸೋಪ್ ಹಾಕದೆ ನೀವು ಫೇಸನ್ನು ವಾಶ್ ಮಾಡ್ಕೊಳ್ಳಿ, ಸೋಪ್ ಹಾಕದೆ, ಕ್ರೀಮನ್ನು ಹಾಕದೆ ಹಾಗೆ ಮಲಗೆದ್ದು ನೋಡಿ. ಮಾರ್ನಿಂಗ್ ನಿಮ್ಮ ಸ್ಕಿನ್ನು ಇನ್ನೂ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಆಗಿ, ಇದು ಟೈಮ್ ಹೋಗ್ತಾ ಹೋಗ್ತಾ ನಿಮಗೆ ರಿಸಲ್ಟ್ ಗೊತ್ತಾಗೋದು. ತುಂಬ ಚೆನ್ನಾಗೆ ಬೆಸ್ಟ್ ರಿಸಲ್ಟ್ಸ್ ಅಂತೂ ಕೊಟ್ಟಿದೆ. ನಾನು ಯಾವುದೇ ರೀತಿ ಲೈಟನ್ನು ಹಾಕ್ಕೊಂಡಿಲ್ಲ, ಮನೆಯದು ಒಂದು ಬಲ್ಬ್ ಅಷ್ಟೇ. ಎಷ್ಟು ಸ್ಕಿನ್ ಗ್ಲೋಯಿಂಗ್ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಟೇಕ್ ಕೇರ್, ಬಾಯ್ ಬಾಯ್.